ನೀವು ಮಲ್ಕೊಂಡಿದ್ದೀರಿ 7 ಗಂಟೆವರೆಗೆ ಅಂತ ಹೇಳಿದ್ರೆ ನೀವು ಕಂಡಿರುವಂತ ಕನಸಿದೆಯಲ್ಲ ಅದು ನಿಜವಾದ ಕನಸಲ್ಲ. ಯಾಕೆ ಅಂದ್ರೆ ನೀವು ನಿಜವಾದ ಕನಸೇ ಆಗಿದ್ದಿದ್ರೆ ಅದು ನಿಮ್ಮನ್ನ ಇಷ್ಟೊತ್ತಿನವರೆಗೆ ಮಲ್ಕೊಳ್ಳಕ್ಕೆ ಬಿಡ್ತಾ ಇರಲಿಲ್ಲ. ಯಾವ ಕನಸು ನಿಮ್ಮನ್ನ ರಾತ್ರಿ ಇಡೀ ಮಲಗದ ಹಾಗೆ ಮಾಡುತ್ತೋ, ಯಾವ ಕನಸು ನಿಮ್ಮನ್ನ ಸದಾ ಎಚ್ಚರವಿರುವಂತೆ ಮಾಡುತ್ತೋ, ಯಾವ ಕನಸು ನಿಮ್ಮನ್ನ ಸದಾ ಗುರಿಯತ್ತ ನಿಮ್ಮನ್ನ ನಿರ್ದೇಶನ ಮಾಡ್ತಾ ಇರ್ತದೋ ಅದು ಮಾತ್ರ ನಿಜವಾದ ಕನಸು. ಅಂತ ಕನಸು ಕಂಡ್ರೆ ಸಾಕು, ನೀವು ನಸುಕಿನ 7 ಗಂಟೆಯಲ್ಲಿ ಏಳುವ ಮಕ್ಕಳಾಗಲ್ಲ.